Hi, Namaste, Praveen from crmachinetools. So, ಈ ಮಷೀನ್ ಬಂದ್ಬಿಟ್ಟು ಓಕೆ KO Lee ಟೂಲ್ ಆ್ಯಂಡ್ ಕಟರ್ ಅಂತ. ಓಕೆ, ಸೊ USA ಮೇಕ್ ಇದು. ಸೊ ಈ ಮಿಷಿನ್ ಸ್ಪೆಷಾಲಿಟಿ ಬಂದ್ಬಿಟ್ಟು ಏನಂತ ಹೇಳಿದ್ರೆ, ಇದರಲ್ಲಿ ನಿಮಗೆ ಟೂಲ್ ಆ್ಯಂಡ್ ಕಟರ್ ಮಾಡ್ಬೋದು, ಮತ್ತು ಸರ್ಫೇಸ್ ಗ್ರೈಂಡಿಂಗ್ ಮಾಡ್ಬೋದು, ಮತ್ತು ID ಕೂಡ ಗ್ರೈಂಡಿಂಗ್ ಮಾಡ್ಬೋದು. ಸೊ ಇದರಲ್ಲಿ ನೀವು ನೋಡ್ತಾ ಇರೋದು ಇದು ಮೋಟರೈಸ್ ವರ್ಕೆಡ್ಡು. ಓಕೆ, ಸೊ ವಿತ್ ಸರ್ವೋ ಮೋಟರ್ ಡ್ರೈವ್ ಇದೆ, ಆಸ್ ಯು ಕ್ಯಾನ್ ಸಿ ಆಸ್ ಎ ಸರ್ವೋ ಮೋಟರ್ ಡ್ರೈವ್ ಇದು. ಯಾವ ಸ್ಪೀಡ್ 100 RPM ವರೆಗೂ ಕಂಟ್ರೋಲ್ ತೊಗೊಬೋದು. ಓಕೆ, ಸೊ ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿದೆ. ಓಕೆ, ಸೊ ಈ ಹೆಡ್ಡು ಕೂಡ ಇದೆ ಅಲ್ವಾ, ಸೊ ಇದು ಕೂಡ ನಿಮಗೆ ರೀಡಿಂಗು ತಿರುಗುತ್ತೆ ಈ ಕಡೆ 360 ಡಿಗ್ರಿ. ಓಕೆ, ಮತ್ತು ಅಪ್ ಆ್ಯಂಡ್ ಡೌನ್ ಆಗುತ್ತೆ. ಸೊ ಇವಾಗ ನಿಮಗೆ ಇಲ್ಲಿ ಸಿಲಿಂಡ್ರಿಕಲ್ ಗ್ರೈಂಡಿಂಗ್ ಮಾಡ್ಬೋದು. ಓಕೆ, ಸಿ ಬೆಡ್ ಮೂವ್ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಸಿಲಿಂಡ್ರಿಕಲ್ ಗ್ರೈಂಡಿಂಗ್ ಮಾಡ್ಬೋದು. ಸೊ ಈ ಹ್ಯಾಂಡಲ್ ಏನಿದೆ, ಸೊ ಇದು ನಿಮಗೆ ಈ ಆ್ಯಕ್ಸೆಸ್ ಮೂವ್ ಆಗುತ್ತೆ. ಓಕೆ, ಸೊ ಇದೇನಿದೆ ನಿಮಗೆ ಇದು ಡೆಪ್ತು. ಓಕೆ, ಸೊ ಅಪ್ ಆ್ಯಂಡ್ ಡೌನು ಈ ಆ್ಯಕ್ಸೆಸ್ ಮೂವ್ ಆಗುತ್ತೆ. ಸೊ ಇದು ನಿಮಗೆ ಅಪ್ ಆ್ಯಂಡ್ ಡೌನ್ ನೋಡಿ, ಈ ಹ್ಯಾಂಡಲ್ ನಿಮಗೆ ಅಪ್ ಆ್ಯಂಡ್ ಡೌನ್ ಮೂವ್ ಆಗುತ್ತೆ. ಸೊ ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿದೆ ಮಿಷಿನ್ ಇದು. ಓಕೆ, so this is all about the Kohli company. Okay, universal tool and cutter grinding machine. ಸೊ ಇದರಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ತುಂಬ ಆಕ್ಸೆಸರೀಸ್ ಇದೆ. ಓಕೆ, ಸೊ ಜಸ್ಟ್ ಶೋ ಇಟ್ ಟು ಯು. ಸಿ, ಇದರಲ್ಲಿ ನಿಮಗೆ ತುಂಬ ಆಕ್ಸೆಸರೀಸ್ ಇದೆ. ಪುಲ್ಲೀಸು, ಓಕೆ, ಮತ್ತು ಸೆಂಟರು, ಚೆಕ್ಕು, ಡ್ರೆಸ್ಸರು, ಓಕೆ, ಜಾಸು, ಮತ್ತು ಪ್ಯಾಡು. ಸೊ ತುಂಬ ಆಕ್ಸೆಸರೀಸ್ ಇದೆ. ಓಕೆ, ಸೊ ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿದೆ. ಸೊ ಇದು ನಿಮಗೆ ಅಪ್ ಆ್ಯಂಡ್ ಡೌನ್ ಹ್ಯಾಂಡಲ್. ಇದು ನಿಮಗೆ ಈ ಆಕ್ಸೆಸ್ಸು, ಇದು ನಿಮಗೆ ಸ್ಲೈಡಿಂಗ್ ಆಕ್ಸೆಸ್ ಬರುತ್ತೆ. ಓಕೆ, ಸೊ ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿದೆ. ಸೊ ಇದು ನಿಮಗೆ ಮೋಟರೈಸ್ ವರ್ಕೆಡ್ ಅಷ್ಟೇ, ಯಾವ ಕಡೆ ಬೇಕಾದ್ರೆ ಡಿಗ್ರಿ ತಿರ್ಗಿಸ್ಕೊಬೋದು ನೀವು. ವೆರಿ ಗುಡ್ ಕಂಡೀಷನಲ್ಲಿದೆ. ಸೊ ಬನ್ನಿ, ಓಕೆ, ಟ್ರಯಲ್ ಕೊಡ್ತೀವಿ ಮಿಷಿನ್ದು. ಓಕೆ, ಸೊ ಇವತ್ತು ಪವರ್ ಆಫ್ ಇದೆ ಫ್ಯಾಕ್ಟ್ರಿ. ಓಕೆ, ಸೊ ಅದಕ್ಕೋಸ್ಕರ ಲೈಕ್ ಪವರ್ ಆನ್ ಮಾಡಿಲ್ಲ ನನ್ನ ಮಿಷಿನ್ನು. ಬನ್ನಿ, ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿದೆ. ಸೊ ಆ್ಯಸ್ ಯೂಶ್ವಲ್, ಸೊ ಸಪೋರ್ಟ್ ಮಾಡಿ crmachinetools. ಸೊ crmachinetools ನಾನು ಹೇಳ್ದಂಗೆ ಒಳ್ಳೆ ಮಿಷಿನ್ಸ್ನ ತರ್ತಾಯಿದ್ದೀವಿ. ಸೊ ಇನ್ನು ಕಂಟೈನರ್ ಮಿಷಿನ್ಸಲ್ಲಿ 2-3 ಕಂಟೈನರ್ ಬರ್ತಾಯಿದೆ ಜಪಾನಿಂದ. ಸೊ ಅದರದ್ದು ನಿಮಗೆ ವೀಡಿಯೋಸ್ ಇನ್ ಫರ್ದರ್ ಕಮಿಂಗ್ ಮಂತ್ಸಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೂ ಹೊಸ ಮಿಷಿನ್ಸ್ ನೆಕ್ಸ್ಟು ನಿಮಗೆ ಒಕ್ಕೊಮೋಟೋ ಸರ್ಫೇಸ್ ಗ್ರೈಂಡಿಂಗ್ ಇದೆ. ಓಕೆ, ಮತ್ತು ಸ್ಲಾಟಿಂಗ್ ಮಿಷಿನ್ ಇಫ್ಕೋ ಇದೆ. ಓಕೆ, ಮತ್ತು ಇನ್ನೂ MNTR ಮಿಲ್ಲಿಂಗ್ ಮಿಷಿನ್ಸ್ ಬರ್ತಾಯಿದೆ. ಓಕೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕನ್ನಡಿಗ ಆಗಿ ಕೇಳ್ಕೊತೀನಿ. ಓಕೆ, ಸೊ ಎಲ್ಲರಿಗೂ ಹೊಸ ವರ್ಷ ಆರ್ಥಿಕ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್ ಟು ಎವ್ರಿಬಡಿ. ಓಕೆ, so don't miss the machines. If you are very good at who is very interested in tool or cutter grinding and everything, okay, just look at the machine. So it's in excellent condition. So up and down kuda nodi, original painting ide. So jaws nodi 6 jaws. Okay, just check out the RPM. nimge pulleys ತೋರಿಸಿದ್ನಲ್ಲ, so 20,000 RPM ವರೆಗೂ ಹಾಕ್ಬೋದು. diameter of the wheel ನೋಡಿ, ಇಲ್ಲಿ ನಿಮಗೆ ಪುಲ್ಲಿ ಚೇಂಜ್ ಮಾಡ್ಕೊಂಡಾದರೆ RPM ನಿಮಗೆ ಚೇಂಜ್ ಆಗುತ್ತೆ. ಸೊ ದಿಸ್ ಈಸ್ ಆಲ್ ಅಬೌಟ್ ದ KO Lee company tool and cutter grinding machine. Okay, thank you so much for watching the video, and please subscribe crmachinetools channel, and don't forget to hit the bell button.